ಮಳೆಯ ಅಬ್ಬರಕ್ಕೆ ಮತ್ತೆ ಕೊಡಗಿನಲ್ಲಿ ಭೂಕುಸಿತ ಉಂಟಾಗ್ತಾ ಇದೆ. ಮಡಿಕೇರಿ ಆಕಾಶವಾಣಿ ಕೇಂದ್ರದ ಬಳಿ ಭೂಕುಸಿತ ಆಗ್ತಾ ಇರುವಂತದ್ದು. ಹೀಗಾಗಿ ಅಪಾಯಕ್ಕೆ ಸಿಲುಕಿದೆ ಆಕಾಶವಾಣಿಯ ಟವರ್. ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮಳೆಯ ಅಬ್ಬರ ಒಂದ ಕಡೆ ಹೆಚ್ಚಾಗಿದೆ ಮತ್ತೊಂದು ಕಡೆ ಭೂಕುಸಿತ ಕೂಡ ಆಗ್ತಾ ಇರುವಂತದ್ದು. ಆಕಾಶವಾಣಿ ಕೇಂದ್ರದ ಟವರ್ ಇದೀಗ ಕುಸಿತವಾಗುವ ಭೀತಿಯಲ್ಲಿ ಇರುವಂತದ್ದು. टवर् केवल ऐसी दूरदली भूकुसित आगे कड़े बारी कुसित जगह पकदल मत भूकुसित आता है मा मुद्रे टवर् कुसित बीड़ो साध्यते हैं आतंकदी आकाशवाणी सिब्बंदी स्वल्प दूरदल भूकुसित आगे टवर् कूड़ा कुसित बीड़ा आतंक एदुरागिदे दृश्य नावी तोरस्ता यीतिया टवर् अपायदे अंत मडिकेरी आकाशवाणी केंद्र बड़ी भूकुसित आगे आकाशवाणी टवर् कूड़ा कुसित बीड़ो साध्यते हैं टवर् केवल ऐसी दूरदली भूकुसित आगे कड़े बारी कुसित जगह पकदल मत भूमि कुसित सहजवा अली आतंक वातावरण निर्माण आगे रीतिया मा मुद्रे टवर् कूड़ा कुसित बीड़ो साध्यते हैं केवल ऐसी दूरदे भूकुसित आगे टवर् कूड़ा कुसित बीड़ आतंक अपाय के आकाशवाणी टवर् सिलुकी रीतिया मा मुद्रे अफकोर्स को धाराकार माता है रीति मा मुद्रे टवर् कूड़ा कुसित बीड़ आतंक निर्माण आगे कड़े बारी इे जगह भूकुसित उंटी आ भागदे इन भूकुसित मुंदी केवल ऐसे दूरदली भूकुसित आगे इन्नु टवर् कूड़ा कुसित बीड़ो आतंक हेच्चागिदे मळे प्रमाण इदे रीति जास्ती आद्रे भूमि कुसित टवर् कूड़ा कुसित बीड़ो साध्यते इदे हीगागि आकाशवाणी सिब्बंदी इदीग आतंकदल्लिद्दारे कांपौंड पक्कदल्लेल्ला कूड़ा इदीग भूकुसित आगिरोदंत दृश्यगळन्नु कूड़ा नावु नोड्ता इद्दीवि हागागि इदे रीति मळे मुंद्रे आ भाग एल्लवू कूड़ा कुसित बीड़ो साध्यते इदे ई संदर्भदल्लि अल्लि हाकिरुवंत टवर् कूड़ा कुसित बीड़ो साध्यते इदे ದಿನದಿಂದ ದಿನಕ್ಕೆ ಮಳೆ ಕೂಡ ಜಾಸ್ತಿ ಆಗ್ತಾ ಇದೆ ಹಾಗಾಗಿ ಭೂಮಿ ಕುಸಿತ ಕೂಡ ಹಾಗೆ ಮುಂದುವರೆದಿರುವಂತದ್ದು ಈಗ ಟವರ್ ಇರುವಂತ 7 ಅಡಿ ಮುಂದಕ್ಕೆ ಭೂಮಿ ಕುಸಿತ ಆಗಿದೆ ಇದೇ ರೀತಿ ಮಳೆ ಮುಂದುವರಿತಾ ಇದ್ದರೆ ಈ ಟವರ್ ಕೂಡ ಕುಸಿತ ಬೀಳೋ ಸಾಧ್ಯತೆ ಇದೆ ಕೊಡಗು ಜಿಲ್ಲೆಯ ಬಹುತೇಕ ಕಡೆ ಸಾಕಷ್ಟು ಮಳೆ ಸುರಿತಾ ಇದೆ ಅದರಲ್ಲೂ ಮಡಿಕೇರಿ ತಾಲ್ಲೂಕು ವ್ಯಾಪ್ತಿಯಲ್ಲಿ ನಿನ್ನೆ ಸಂಜೆ ಆರಂಭವಾದಂತ ಮಳೆ ಇನ್ನು ಕೂಡ ಬಿಟ್ಟು ಬಿಡದೆ ಸುರಿತನೇ ಇದೆ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆ ವರೆಗೆ ಬರಬರಿ 80 ಸೆಂಟಿಮೀಟರ್ ಅಷ್ಟು ಮಳೆ ಸುರಿದೆ ಅಂತ ಮಾಹಿತಿ ಇರುವಂತದ್ದು ಸೋ ಪರಿಣಾಮವಾಗಿ ನಾವೀಗ ನೋಡಬಹುದು ಏನಿಲ್ಲಿ ಮಡಿಕೇರಿ ಆಕಾಶವಾಣಿ ಇದೆ ಮಡಿಕೇರಿ ಆಕಾಶವಾಣಿಯ ಟವರ್ ಬುಡದಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಭೂಕುಸಿತ ಆಗಿರುವಂತದ್ದು ಅಂದ್ರೆ ಕಳೆದ ಬಾರಿ ಕೂಡ ಇಲ್ಲಿ ಇದೇ ಪ್ರದೇಶದಲ್ಲಿ ಏನು ಈ ಪಕ್ಕದಲ್ಲಿ ನಾವು ನೋಡಬಹುದು ಬಹಳ ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಆಗಿ ಅಲ್ಲಿಗೆ ತಡೆಗೋಡೆಯನ್ನು ಕಟ್ಟುವಂತ ಕೆಲಸವನ್ನ ಮಾಡಲಾಗಿತ್ತು ಆದರೆ ಆ ತಡೆಗೋಡೆಯನ್ನು ಕಟ್ಟಿದಂತ ಜಾಗ ಏನಿದೆ ಅದರ ಪಕ್ಕದಲ್ಲೇ ಸಾಕಷ್ಟು ಕುಸಿತ ಆಗಿರೋದ್ರಿಂದ ಸೋ ಒಂದು ರೀತಿ ಆತಂಕ ಎದುರಾಗಿರುವಂತದ್ದು ಅಂದ್ರೆ ಏನೀಗ ಮಡಿಕೇರಿಯ ಆಕಾಶವಾಣಿ ಇದೆ ಸುಮಾರು 25 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತ ಆಕಾಶವಾಣಿಯ ಟವರ್ ಭಾಗದಲ್ಲಿ ಕುಸಿತ ಆಗಲಿಕ್ಕೆ ಈಗ ಆರಂಭ ಆಗಿರುವಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯ ಕೊಡಗು ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತ ಪವನ್ ಪೆಮ್ಮವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ ಅವರನ್ನೇ ಕೇಳೋಣ ಸರ್ ಈಗ ಯಾವಾಗ ಕುಸಿತ ಆಗಿದ್ದು ಏನು ಕಾರಣಕ್ಕೆ ಕುಸಿತ ಆಗಿದೆ ಸರ್ ಇದು ಈಗ ಒಂದು ಸ್ವಲ್ಪ ಹೊತ್ತು ಮೊದಲು ಕೊಡಗು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇಲ್ಲಿ ರೋಡ್ ಅಲ್ಲಿ ಪಾಸ್ ಆಗ್ತಿರುವಾಗ ಈ ಬರ ಜರಿತರನ್ನು ನಮಗೆ ಕಾಣ್ತು ಇದು ಏನಾಗಿದೆ ಅಂತ ಹೇಳಿದ್ರೆ 2018 ಜಲಪ್ರಳಯದಲ್ಲಿ ಈ ಆಕಾಶವಾಣಿ ಕೆಳಭಾಗದ ಬರೆ ಸ್ವಲ್ಪ ಮಟ್ಟಿಗೆ ಕುಸಿತ ಆಗಿತ್ತು ನಮ್ಮ ಕೊಡಗಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಯೋಗ್ಯತೆಗೆ 3 ವರ್ಷ ಆದರೂ ಕೂಡ ಈ ಕಾಮಗಾರಿ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ ಈಗ ಎಂತ ಒಂದು ಅಪಾಯಕಾರಿ ಸಿಚುಯೇಷನ್ ಅಂತ ಹೇಳಿದ್ರೆ ಇಲ್ಲಿ ನಿಂತು ಮಾತಾಡೋದು ನಿಜವಾಗ್ಲೂ ನಮಗೆ ಕೈ ಕಾಲು ನಡುಕ್ತಾ ಇತ್ತು ಯಾಕೆಂದ್ರೆ ನಮ್ಮ ಹಿಂದುಗಡೆ ಬರಿ ದೊಡ್ಡ ಒಂದು ಆಕಾಶವಾಣಿದು ಟವರ್ ಇದೆ ಇದು ಏನಾದರೂ ತಪ್ಪಿ ಕೆಳಗೆ ಬಿದ್ದುಬಿಟ್ರೆ ನಾವು ಇಲ್ಲಿ ಏನು ಮಾತಾಡ್ತಿದ್ವಿ ನಮ್ಮ ಜೀವಕ್ಕೆ ಮತ್ತೆ ಕೆಳಗಿರುವಂತ 100 ಮನೆ ನಿವಾಸಿಗಳ ಜೀವಕ್ಕೆ ಕೂಡ ಒಂದು ಅಪಾಯಕಾರಿ ಸಿಚುಯೇಷನ್ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ ದಯವಿಟ್ಟು ಈ ರಸ್ತೆ ಏನಿದೆ ಇದನ್ನು ತಕ್ಷಣ ಬಂದ್ ಮಾಡಿ ಇನ್ನು ಸ್ವಲ್ಪ ಏನಾದರೂ ಬರ ಹೆಚ್ಚು ಜೋರಿಗೆ ಶುರು ಆದರೆ ಕೆಳಗಿರುವಂತ ನಿವಾಸಿಗಳನ್ನು ತಕ್ಷಣ ಇಲ್ಲಿಂದ ನೀವು ಸ್ಥಳಾಂತರ ಮಾಡಿ ಈ ಕಾಮಗಾರಿಯನ್ನು ತಡವಾಗಿ ಮಾಡಿದ್ದಕ್ಕೆ ಈ ರೀತಿ ಆಗಲಿಕ್ಕೆ ಕಾರಣನ ಹೇಗೆ ಸರ್ ಹೌದು ಖಂಡಿತವಾಗಿ ಬರಿ ಇಲ್ಲೊಂದು 50 ರಿಂದ 60 ಅಡಿ ಏನೊಂದು ತಡೆಗೋಡೆ ಕಟ್ಟಲಿಕ್ಕೆ ಇವರಿಗೆ 2018 ರಲ್ಲಿ ಪ್ರಳಯ ಆಗಿ ಈ 2021 ಇಸಿವರೆಗೆ ಇವರಿಗೆ ಸಮಯ ಬೇಕಿತ್ತ ನಾವು ಈ ಕೊಡ ಈ ಮಡಿಕೇರಿ ಸುತ್ತ ಮಡಿಕೇರಿ ನಗರ ಮತ್ತೆ ಹೊರಭಾಗದಲ್ಲಿ 2018 ರಲ್ಲಿ ಏನೆಲ್ಲ ಬರಗಳು ಕುಸಿತ ಆಗಿತ್ತು ಇವತ್ತುವರೆಗೆ ಒಂದೇ ಒಂದು ಕಾಮಗಾರಿ ಕೂಡ ಇವರ ಕೈಯಲ್ಲಿ ಇವರಿಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ ಸೋ ಇದು ಸ್ಥಳೀಯರಾದಂತ ಪವನ್ ಪೆಮ್ಮವರು ಹೇಳಂತ ಮತ್ತು ಏನು ಕೊಡಗಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಿದೆ ಪರಿಣಾಮವಾಗಿ ಈ ರೀತಿಯ ಕುಸಿತಗಳು ಆಗಲಿಕ್ಕೆ ಕಾರಣ ಆಗಿರೋ ಸ್ಥಳೀಯ ಯೂನಿವರ್ಸಿಟಿ ಕನ್ನಡ ಕೊಡಗು
ಇನ್ನು ಕೊಡಗಿನಲ್ಲಿ ವರುಣನ ಅಬ್ಬರ ಮುಂದುವರೆದಿದೆ. ಭಾಗಮಂಡಲ ತಲಕಾವೇರಿ ಸೇರಿದಂತೆ ಜಿಲ್ಲೆಯಾದ್ಯಂತ ಕಳೆದ 2 ದಿನದಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಗಾಳಿ ಸಹಿತ ನಿರಂತರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಭಾರಿ ಮಳೆಯಿಂದಾಗಿ ಕಾವೇರಿ ನದಿ ತುಂಬಿ ಹರಿತಾ ಇದೆ. ಭಾಗಮಂಡಲ ತ್ರಿವೇಣಿ ಸಂಗಮ ಬಹುತೇಕ ಭರ್ತಿಯಾಗಿದೆ. ಓಂಕಾರೇಶ್ವರ ದೇವಾಲಯದ ಸುತ್ತಮುತ್ತ ಜಲಾವೃತವಾಗಿದೆ. ರಸ್ತೆ ಸಂಚಾರ ದುಸ್ತರವಾಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ರಾಜ್ಯಾದ್ಯಂತ 4 ದಿನ ಭಾರಿ ಮಳೆ ಆಗಲಿದೆ. ಜುಲೈ 18ರವರೆಗೆ ಭಾರಿ ಮಳೆಯ ಮುನ್ಸೂಚನೆಯನ್ನ ಕೊಡಲಾಗಿದೆ. ಮುನ್ನೆಚ್ಚರಿಕೆಯನ್ನು ಕೂಡ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಪೂರ್ವ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿದೆ. ಜುಲೈ 18ರವರೆಗೆ ರಾಜ್ಯದ ಹಲವೆಡೆ ವ್ಯಾಪಕ ಮಳೆಯಾಗಲಿದೆ. ಇನ್ನು ಬೆಂಗಳೂರಿನಲ್ಲಿ 2 ದಿನ ಮಳೆಯ ಅಬ್ಬರ ಇರುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಕರಾವಳಿ ಮಲೆನಾಡು ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಕುರಿತಂತೆ ಹವಾಮಾನ ಇಲಾಖೆ ನಿರ್ದೇಶಕ ಸಿಎಸ್ ಪಾಟೀಲ್ ಮಾಹಿತಿಯನ್ನ ಕೊಟ್ಟಿದ್ದು, 4 ದಿನಗಳ ಕಾಲ ಮಳೆಯ ಅಬ್ಬರ ರಾಜ್ಯಾದ್ಯಂತ ಹೆಚ್ಚಾಗಿರುತ್ತೆ. ಹಾಗಾಗಿ ಜನ ಮುನ್ನೆಚ್ಚರಿಕೆಯಿಂದ ಇರಬೇಕು ಅಂತ ಹವಾಮಾನ ಇಲಾಖೆಯಿಂದ ಸೂಚನೆಯನ್ನ ಕೊಡಲಾಗಿರುವಂಥದ್ದು. ಬೆಂಗಳೂರಿನಲ್ಲೂ ಕೂಡ 2 ದಿನ ಧಾರಾಕಾರ ಮಳೆ ಆಗಲಿದೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕರಾವಳಿ ಹಾಗೆ ಮಲೆನಾಡು ಭಾಗದಲ್ಲಿ ಈಗ ಆಲ್ರೆಡಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಜುಲೈ 18ರವರೆಗೆ ಮಳೆ ಇದೇ ರೀತಿ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಕರಾವಳಿ, ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನಲ್ಲಿ ವ್ಯಾಪಕ ಮಳೆಯಾಗಿದೆ. ಮುಖ್ಯವಾಗಿ ಕದ್ರಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 13 ಸೆಂಟಿಮೀಟರ್ ಮಳೆಯಾಗಿದೆ. ಸುಬ್ರಹ್ಮಣ್ಯ 10 ಸೆಂಟಿಮೀಟರ್, ಸುಳ್ಯ ಮತ್ತು ಉಪ್ಪಿನಂಗಡಿ ದಕ್ಷಿಣ ಕನ್ನಡ ಜಿಲ್ಲೆಯ ತಲಾ 9 ಸೆಂಟಿಮೀಟರ್ ಮಳೆಯಾಗಿದೆ. ಈಗಿರುವ ಹವಾಮಾನದ ಸ್ಥಿತಿ ಏನೆಂದರೆ, ಪೂರ್ವ ಅರಬ್ಬಿ ಸಮುದ್ರದ ಕರ್ನಾಟಕದ ಕರಾವಳಿಯಲ್ಲಿ ಕಡಿಮೆ ಒತ್ತಡವಿರುವ ವಿಸ್ತರಿಸಿದ ಪ್ರದೇಶವಿದೆ. ಕಚ್ ಪ್ರದೇಶದಲ್ಲಿ ವಾಯುಭಾರ ಕುಸಿತವಾಗಿದೆ. ಸರ್ಕ್ಯುಲೇಷನ್ನು ಛತ್ತೀಸ್ಗಢದ ದಕ್ಷಿಣ ಭಾಗದಲ್ಲಿ ಇದ್ದು ಅದು 5.8 ಕಿಲೋಮೀಟರ್ ಎತ್ತರದಲ್ಲಿ ಇದೆ. ಇವುಗಳ ಪ್ರಭಾವದಿಂದ ಕರಾವಳಿ, ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಜುಲೈ 14ರಿಂದ 18ರವರೆಗೆ ವ್ಯಾಪಕ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಮುಂದಿನ 2 ದಿನಗಳವರೆಗೆ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದ್ದು, ಗರಿಷ್ಠ ಉಷ್ಣಾಂಶ 25 ಡಿಗ್ರಿ ಸೆಂಟಿಗ್ರೇಡ್ ಹಾಗೂ ಕನಿಷ್ಠ ಉಷ್ಣಾಂಶ 20 ಡಿಗ್ರಿ ಸೆಂಟಿಗ್ರೇಡ್ ಇರುವ ಹೆಚ್ಚಿನ ಸಾಧ್ಯತೆ ಇದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿತಾ ಇರೋ ಧಾರಾಕಾರ ಮಳೆಗೆ ಮನೆ ಗೋಡೆ ಕುಸಿದು ಬಿದ್ದಿದೆ. ಪುತ್ತೂರು ಕಜೆ ದೇವಿ ನಗರದಲ್ಲಿ ಸಂತೋಷ್ ಕುಲಾಲ್ ಎಂಬುವವರ ಮನೆಯ ಗೋಡೆ ಕುಸಿದು ಬಿದ್ದಿದ್ದು, ಮನೆಯ ಕೆಳಭಾಗದಲ್ಲಿರೋ ಇನ್ನೊಂದು ಮನೆಗೂ ಅಪಾಯ ಎದುರಾಗಿದೆ. ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದಾಗಿ ಎರಡೂ ಮನೆಗಳು ಇದೀಗ ಅಪಾಯಕ್ಕೆ ಸಿಲುಕಿದೆ. ಇದು ನಿನ್ನೆ ರಾತ್ರಿ ಹೊತ್ತು ಬಿದ್ದದ್ದು. ಎಷ್ಟು 4 ಗಂಟೆ ಅಂದಾಜಾಗ್ಬೋದು. ಸೈಡಿಂದ ನಮಗೆಲ್ಲ ಮನೆಗೆ ಕಳೆದು 1.5 ವರ್ಷದಿಂದ ಅರ್ಧದಲ್ಲಿ ಬಾಕಿ ಉಂಟದ್ದು. ಮಳೆ ಬರುವ ಸಂದರ್ಭದಲ್ಲಿ ನಮಗೆ ರಾತ್ರಿ ನಿದ್ದೆ ಇಲ್ಲ, ಫುಲ್ಲು ಮನೆಗೆ ಡ್ಯಾಮೇಜೇ ಆಗಿದೆ. ಇದರ ಬಗ್ಗೆ ನಾವು ಶಾಸಕರಿಗೆ ಕೂಡ ಹೇಳ್ತೇವೆ. ಈಗ ಇದು ಅಪಾಯದ ಅಂಚಿನಲ್ಲಿದೆ ಈ ಮನೆ. ಇನ್ನು ಸ್ವಲ್ಪ ಇನ್ನೂ ಕೂಡ ಒಂದು 2 ದಿವಸ ಮಳೆ ಜೋರು ಬಂದರೆ ತುಂಬ ಪರಿಸ್ಥಿತಿ ಗಂಭೀರವಾಗ್ಬೋದು ಅಂತ ಅನಿಸ್ತದೆ. ಹಾಸನ ಜಿಲ್ಲೆಯಲ್ಲೂ ವಿವಿಧೆಡೆ ವರುಣ ಅಬ್ಬರಿಸ್ತಾ ಇದ್ದಾನೆ. ಅರಕಲಗೂಡು, ಚಂದ್ರಾಯಪಟ್ಟಣ, ಆಲೂರು, ಬೇಲೂರು, ಸಕಲೇಶ್ಪುರದಲ್ಲಿ ಎಡೆಬಿಡದೆ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಹೇಮಾವತಿ ನದಿ ನೀರಿನ ಒಳಹರಿವು ಹೆಚ್ಚಳವಾಗಿದೆ. ಇನ್ನು ಸಕಲೇಶ್ಪುರ ತಾಲೂಕಿನ ಬಿಸ್ಲೆ ಸಮೀಪ ರಸ್ತೆಗೆ ಬೃಹತ್ ಮರವೊಂದು ಉರುಳಿ ಬಿದ್ದಿದ್ದು, ಬಿಸ್ಲೆ ನಡುವೆ ರಸ್ತೆ ಸಂಚಾರ ಬಂದ್ ಆಗಿದೆ. ಉಡುಪಿ ಜಿಲ್ಲೆಯಲ್ಲೂ ಭಾರಿ ಮಳೆ ಸುರಿತಾ ಇದೆ. ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ನಾಡ ದೋಣಿ ಮೀನುಗಾರಿಕೆ ಸಂಪೂರ್ಣವಾಗಿ ಸ್ಥಗಿತ ಮಾಡಲಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ವರುಣ ಅಬ್ಬರಿಸ್ತಾ ಇದ್ದಾನೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ನಾನಘಟ ಮುಳುಗಡೆಯಾಗಿದೆ. ಹವಾಮಾನ ಇಲಾಖೆ ಮುಂದಿನ 3 ದಿನ ಭಾರಿ ಮಳೆಯಾಗುವ ಮುನ್ಸೂಚನೆಯನ್ನು ಕೊಟ್ಟಿದೆ. ದಕ್ಷಿಣ ಕನ್ನಡದಲ್ಲೂ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲೂ ಭಾರಿ ಮಳೆಯಾಗ್ತಾ ಇದೆ. ಗಾಜನೂರು, ಆಯನೂರು, ತೀರ್ಥಹಳ್ಳಿ, ಸಾಗರ ಸೇರಿದಂತೆ ಅನೇಕ ಕಡೆಗಳಲ್ಲಿ ವರುಣ ಅರ್ಭಟಿಸಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಡಬಿಡದೆ ಸುರಿತಾ ಇರುವ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ನೇತ್ರಾವತಿ ಕುಮಾರಧಾರಾ ನದಿ ನೀರಿನ ಹರಿವು ಹೆಚ್ಚಳವಾಗಿದೆ. ಇನ್ನು ನದಿ ಸಮುದ್ರ ತೀರದಲ್ಲಿ ಜನರು ಮನೆಯಿಂದ ಹೊರಗಡೆ ಹೋಗದಂತೆ ಜಿಲ್ಲಾಡಳಿತ ಮನವಿಯನ್ನ ಮಾಡಿದೆ. ರಾಯಚೂರು ಜಿಲ್ಲೆಯಾದ್ಯಂತ ಕಳೆದ ಎರಡು ದಿನಗಳಿಂದ ಮಳೆಯಾಗ್ತಾ ಇದ್ದು ಮೋಡ ಕವಿದ ವಾತಾವರಣ ನಿರ್ಮಾಣವಾಗಿದೆ. ಇನ್ನು ಕಲಬುರಗಿಯ ಗಂಡೋರಿ ಜಲಾಶಯದಿಂದ 200 ಕ್ಯೂಸೆಕ್ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. ಬಾಗೇಪಲ್ಲಿಯಲ್ಲಿ ಫುಡ್ ಕಿಟ್ ಗಾಗಿ ವೇದಿಕೆಯಲ್ಲೇ ಕಿತ್ತಾಡಿದ್ದಾರೆ. ವೇದಿಕೆ ಮೇಲಿದ್ದ ಫುಡ್ ಕಿಟ್ ಗಾಗಿ ಜನರು ರಂಪಾಟ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ನಿರ್ಗಮಿಸಿದ ಬೆನ್ನಲ್ಲೇ ಫುಡ್ ಕಿಟ್ ಗಾಗಿ ವೇದಿಕೆ ಮೇಲೆಯೇ ಜನ ಕಿತ್ತಾಡಿದ್ದಾರೆ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿಯಿಂದ ಫುಡ್ ಕಿಟ್ ಅನ್ನು ವಿತರಣೆ ಮಾಡಲಾಗ್ತಾ ಇತ್ತು. ಸಾಂಕೇತಿಕವಾಗಿ ಕಿಟ್ ಅನ್ನು ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರು ವಿತರಿಸಿದ್ರು. ನಾಯಕರು ನಿರ್ಗಮಿಸ್ತಾ ಇದ್ದಂತೆ ಕಿಟ್ ಗಾಗಿ ಜನ ಕಿತ್ತಾಡಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಶಾದಿ ಮಹಲ್ ಬಳಿ ಒಂದು ಘಟನೆ ನಡೆದಿದೆ. ಫುಡ್ ಕಿಟ್ ಗಾಗಿ ನಾನಾ ನೀನಾ ಅಂತ ಕಿತ್ತಾಡಿದ್ದಾರೆ ಜನ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸಿದ್ದರಾಮಯ್ಯನವರು ಹಾಗೆ ಡಿಕೆ ಶಿವಕುಮಾರ್ ಅವರು ಒಂದಷ್ಟು ಫುಡ್ ಕಿಟ್ ಅನ್ನು ವಿತರಣೆ ಮಾಡಿ ಕಾರ್ಯಕ್ರಮದ ವೇದಿಕೆಯನ್ನು ನಿರ್ಗಮಿಸಿದ್ದಾರೆ. ಆ ನಂತರ ಫುಡ್ ಕಿಟ್ ಅನ್ನು ಪಡ್ಕೊಳ್ಳೋದಕ್ಕೆ ಜನ ಕಿತ್ತಾಡಿದ್ದಾರೆ. ನನಗೆ ಬೇಕು ನನಗೆ ಬೇಕು ಅಂತ ಇರೋ ಫುಡ್ ಕಿಟ್ಗಳಿಗಾಗಿ ಜನ ಕಿತ್ತಾಡಿರುವಂಥದ್ದು. ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಇರಲಿಲ್ಲ. ಇನ್ನು ಕೊರೋನಾ ಬಗ್ಗೆಯಂತೂ ಜನರಿಗೆ ಒಂದು ಸ್ವಲ್ಪವೂ ಭಯವೂ ಕೂಡ ಇರಲಿಲ್ಲ. ಜನ ಮಾಸ್ಕ್ ಕೂಡ ಹಾಕಿರಲಿಲ್ಲ. ಅಲ್ಲಿ ಇದ್ದಂಥ ಫುಡ್ ಕಿಟ್ಟನ್ನು ತಗೊಳ್ಳೋದಕ್ಕೋಸ್ಕರ ಜನ ಒಟ್ಟಿಗೆ ವೇದಿಕೆ ಮೇಲೆ ಮುಗಿಬಿದ್ದಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಬಾಗೇಪಲ್ಲಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಒಂದ್ ಕಡೆ ಮಳೆ ಬರ್ತಾ ಇದೆ, ಮಳೆಯನ್ನು ಜನ ಲೆಕ್ಕಿಸಿಲ್ಲ. ನಾಯಕರು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದ ಹಾಗೆ ಅಲ್ಲಿ ಇಟ್ಟಿದ್ದಂತಹ ಫುಡ್ ಕಿಟ್ ಅನ್ನ ಪಡ್ಕೊಳ್ಳೋದಕ್ಕೆ ಜನ ಮುಗಿ ಬಿದ್ದಿದ್ದಾರೆ. ಒಟ್ಟೊಟ್ಟಿಗೆ ಜನ ಫುಡ್ ಕಿಟ್ಗಳಿಗಾಗಿ ಕಿತ್ತಾಟವನ್ನ ನಡೆಸಿರುವಂಥದ್ದು. ಯಾವ ರೀತಿಯಾಗಿ ಜನ ಒಂದು ಸೋಷಿಯಲ್ ಡಿಸ್ಟೆನ್ಸ್, ಕೊರೋನಾ ಮಾರ್ಗಸೂಚಿ ಇದೆಲ್ಲವನ್ನ ಮರೆತು ಕೇವಲ ಫುಡ್ ಕಿಟ್ಗಾಗಿ ಮುಗಿ ಬಿದ್ದಿದ್ದು ಅನ್ನುವಂಥ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಈಗ ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ಮೇಲೆ ಆ ಫುಡ್ ಕಿಟ್ ಅನ್ನು ವಿತರಣೆ ಮಾಡೋದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು ಶಾಸಕರು. ಬಟ್ ಅಲ್ಲಿ ಪ್ರಮುಖ ನಾಯಕರೆಲ್ಲರೂ ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದ ಹಾಗೆ ಮಳೆ ಕೂಡ ಜೋರಾಗಿತ್ತು. ಬಟ್ ಫುಡ್ ಕಿಟ್ ಅನ್ನು ಪಡ್ಕೊಳ್ಳೇಬೇಕು ಅಂತ ಜನ ಎಲ್ಲ ಒಟ್ಟೊಟ್ಟಿಗೆ ವೇದಿಕೆ ಮೇಲೆಗೆ ಮುಗಿ ಬಿದ್ದಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಜನ ಸರ್ಕಾರದ ಎಲ್ಲ ಮಾರ್ಗಸೂಚಿಗಳನ್ನು ಮರೆತು ಮಾಸ್ಕ್ ಅನ್ನು ಕೂಡ ಹಾಕದೆ ಆ ಮಳೆಯಲ್ಲೇ ಜನ ಫುಡ್ ಕಿಟ್ಗಳಿಗಾಗಿ ಮುಗಿ ಬಿದ್ದಿದೆ. ಇನ್ನು ಮತ್ತೊಂದು ಕಡೆ ಯಾದಗಿರಿಯಲ್ಲಿ ಆಹಾರ ಕಿಟ್ಗೆ ಕಾರ್ಮಿಕರು ಮುಗಿಬಿದ್ದಿದ್ರು. ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಫುಡ್ ಕಿಟ್ ಅನ್ನು ವಿತರಣೆ ಮಾಡಲಾಗ್ತಾ ಇತ್ತು. ಈ ಸುದ್ದಿ ಗೊತ್ತಾಗ್ತಾ ಇದ್ದ ಹಾಗೆ ನೂರಾರು ಕಾರ್ಮಿಕರು ಸ್ಥಳಕ್ಕೆ ಬಂದಿದ್ರು. ಈ ವೇಳೆ ಸಾಮಾಜಿಕ ಅಂತರ ಇರಲಿಲ್ಲ, ಮಾಸ್ಕ್ ಸಹ ಹಾಕಿರಲಿಲ್ಲ. ಕಿಟ್ಗಾಗಿ ಎಲ್ಲರೂ ಕೂಡ ಮುಗಿ ಬಿದ್ದಿದ್ದು. ಪೊಲೀಸರು ಎಷ್ಟೇ ಮನವಿಯನ್ನ ಮಾಡಿದ್ರು ಕೂಡ ಅಲ್ಲಿ ಜನ ಕ್ಯಾರೇ ಅಂದಿಲ್ಲ. ಇನ್ನು ಈ ವೇಳೆ ಪೊಲೀಸರು ಹಾಗೆ ಕಾರ್ಮಿಕರ ನಡುವೆಯೇ ಕೆಲಕಾಲ ವಾಗ್ವಾದ ಏರ್ಪಟ್ಟಿತ್ತು. ನೂಕು ನುಗ್ಗಲು ತಡೆಯಲು ಪೊಲೀಸರೇ ಹರಸಾಹಸ ಪಟ್ಟಿದ್ದಾರೆ. ನಿಯಂತ್ರಣಕ್ಕೆ ಬಾರದಿದ್ದಾಗ ಪೊಲೀಸರು ಲಾಠಿ ರುಚಿಯನ್ನು ತೋರಿಸಿದ್ದಾರೆ. ಆದರೂ ಕೂಡ ಜನ ಯಾರು ಕೇರೆ ಮಾಡಿಲ್ಲ. ಒಟ್ಟಾರೆ ಈಗ ಇಂತಹ ದೃಶ್ಯಗಳನ್ನು ನೋಡ್ತಾ ಇದ್ರೆ ಸರ್ಕಾರ ಮಾಡುವಂತಹ ಮಾರ್ಗಸೂಚಿಗಳು ಕೇವಲ ಹೆಸರಿಗೆ ಮಾತ್ರ ಅಷ್ಟೇ ಅಂತ ಅನಿಸುತ್ತೆ. ಈಗ ಅಲ್ಲಿ ಪೊಲೀಸ್ ಅವರೇ ಇದ್ದಾರೆ, ಹೇಳ್ತಿದ್ದಾರೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಮಾಸ್ಕ್ ಹಾಕ್ಕೊಳ್ಳಿ, ಎಲ್ರಿಗೂ ಫುಡ್ ಕಿಟ್ ವಿತರಣೆ ಮಾಡ್ತಾರೆ, ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಿ ಅಂದು ಕೂಡ ಜನ ಕೇಳಿಲ್ಲ. ಒಟ್ಟೊಟ್ಟಿಗೆ ಎಲ್ಲರೂ ಕೂಡ ನುಗ್ಗಿರುವಂಥದ್ದು. ಈಗ ಮಳೆ ಬೇರೆ ಬರ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಪೊಲೀಸರು ಇವರನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸವನ್ನೇ ಪಟ್ಟಿದ್ದಾರೆ. ಕಾರ್ಮಿಕ ಇಲಾಖೆಯಿಂದ ಈ ಫುಡ್ ಕಿಟ್ ಅನ್ನು ವಿತರಣೆ ಮಾಡಲಾಗ್ತಾ ಇತ್ತು. ಎಷ್ಟೋ ಜನ ಬಡವರಿಗೆ ಇದರಿಂದ ಸಾಕಷ್ಟು ಸಹಾಯ ಆಗುತ್ತೆ. ಆದರೆ ಈ ರೀತಿ ಆಯೋಜನೆ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಸರಿಯಾದಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಇದೇ ಒಂದು ರೀತಿ ಕೊರೋನಾ ಹಾಟ್ಸ್ಪಾಟ್ಗಳಾಗ್ಬಿಡುತ್ತೆ.
ಈಗ ಮೂರನೇ ಅಲೆ ಬೇರೆ ಬರ್ತಾ ಇದೆ ಅನ್ನುವಂತ ಆತಂಕದ ಮಧ್ಯದಲ್ಲಿ ಜನ ಎಷ್ಟೇ ಜಾಗೃತರಾಗಿದ್ರೂ ಕೂಡ ಸಾಕಾಗೋದಿಲ್ಲ ಬಟ್ ಜನ ಈಗ ಅನ್ಲಾಕ್ ಆಗ್ತಾ ಇದ್ದ ಹಾಗೆ ಕೊರೋನಾ ಕೂಡ ಹೋಗಿದೆ ಅನ್ನುವ ರೀತಿಯಲ್ಲಿ ಮೈ ಮರೆತು ಬಿಹೇವ್ ಮಾಡ್ತಿದ್ದಾರೆ बागलकोटे जिले बादामियालू कूड़ा दिनसी किटकागी कार्मिकरु मुगिबिद्दिद्रु तहसीलदार कचेरी एदुरु नूकु नुगलु उंटागित्तु सरकारदिंदा कट्टड कार्मिकरिगे दिनसी किट्टन्न वितरणे माड्लागतायितु ई वेळे नूरारु संख्येयल्लि कार्मिकरु सेरिदरिंद नूकु नुगलु उंटायितु सामाजिक अंतर मास्क इल्लदे कार्मिकरु मुगिबिद्दिद्रु कचेरी किटकि बागिल मेले हत्ति निंतिदंत दृश्यगळु कूड कंडुबंतु तहसीलदार कचेरियल्ले कोविड नियमवन्न गाळिगे तूरलागित्तु इन्नु दावणगेरेयल्लू कूड हरिहर पट्टणद एपिएंसि मारुकट्टेयल्लि कट्टड कार्मिकरु फुटकिट वितरिसलायितु जनरु कोरोना नियमगळन्नु गाळि तूरि फुटकिट्गागि मुगिबिट्टरु नेटवर्क 18 फेडरल बैंक सहयोग संजीविनी गाड़ी पूर्ति भारत कोरोना बाधित जिले राउंड्स कोविड लसिके बगे जनरली जागृतियन्न मूडिस्ता इदे इवत्तु नम्म संजीविनी गाड़ी एल्लेल्ल संचरिसिदे एष्टु जनरन्न रीच आगिदे अन्नोदन्न नोडोदाद्रे इवत्तु नम्म संजीविनी गाड़ी संचार माडिरुवंतद्दु नासिक हागे गुंटूरिनल्लि इवत्तु नम्म संजीविनी गाड़ी संचार माडि आ भागद जनरल्लि कोरोना लसिकेयन्न पडेकोळ्ळोदु एष्टु आवश्यक अन्नोद्र बग्गे जनरल्लि जागृतियन्न मूडिसिदे इन 410 ग्राम नम संजीवनी गाड़ी कवर् इन 2,04,950 जन लसिके बे जगृतियन वेलकम बैक बड़ विद्यार्थिया कष्ट मेड़े कॉमेडी स्टार चिकण्ण 9ने तरगति विद्यार्थी विशाल चिकण्ण सहाय हस्त चाचितर न्यूज 18 कन्ड वरदिया बिग इंपैक्ट बेगूरी सरकारी शालिया विद्यार्थी विशाल चिकण्ण सहाय मुंदागिदारे पेट्रोल बंक नली केलसा माड़ता विद्याभ्यासवना माड़ता इदाय बालक ऑनलाइन क्लास के मोबाइल इल्लदे विशाल परदाड़ता इद्दु स्नेहितर बळि पुस्तक पड़ेदु विशाल ओद्ता इद्दु न्यूज 18 वरदिया बेन्नले सहायद भरवसे सिक्किदे मोबाइल बुक सेरिदंते ओदिन सामग्रियन्न चिकण कोट्टिद्दारे न्यूज 18 कचेरिगे बंदु नेरवन्न नीडिद्दारे चिकण स्नेहितरु विद्यार्थी विशाल बेंगळूरिन बेगूरु सरकारी शालेयल्लि 9ने तरगतियन्न विद्याभ्यास माड़ता इद्दरु इलेक्ट्रानिक सिटिया मुख्य रस्तेय ಬಿಟ್ಟ ಸಂತ್ರದ ಸ್ಲಂನಲ್ಲಿ ತಾಯಿ ಹಾಗೆ ಮಗ ವಾಸವಾಗಿದ್ದಾರೆ ಅಮ್ಮನ ಜೊತೆಗೆ ಮಧ್ಯಾಹ್ನದವರೆಗೂ ಪೆಟ್ರೋಲ್ ಬಂಕ್ನಲ್ಲಿ ಈ ವಿಶಾಲ್ ಕೆಲಸ ಮಾಡ್ತಾ ಇದ್ದ ಆನಂತರ ತನ್ನ ಓದಿನ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದ ಆದರೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋದಕ್ಕೆ ಈ ಬಾಲಕನ ಬಳಿ ಮೊಬೈಲ್ ಇರಲಿಲ್ಲ ಹಾಗೆ ಪುಸ್ತಕವನ್ನ ಕೊಂಡುಕೊಳ್ಳೋದಕ್ಕೂ ಕೂಡ ಆತನಿಗೆ ಬಹಳ ಕಷ್ಟ ಆಗ್ತಾ ಇತ್ತು ಈ ಕುರಿತಂತೆ ನ್ಯೂಸ್ 18 ಕನ್ನಡ ವರದಿಯನ್ನ ಬಿತ್ತರಿಸಿತ್ತು ಈ ವರದಿಗೆ ಹಾಸ್ಯ ನಟ ಚಿಕ್ಕಣ್ಣ ಅವರು ಸ್ಪಂದಿಸಿದ್ದಾರೆ ಈ ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ಸ್ನೇಹಿತರ ಮೂಲಕ ಮೊಬೈಲ್ ಹಾಗೆ ಆತನಿಗೆ ಬೇಕಾದಂತ ಪುಸ್ತಕದ ಒಂದು ವ್ಯವಸ್ಥೆಯನ್ನ ಮಾಡಿ ಆತನ ಅವರ ಸ್ನೇಹಿತರ ಬಳಿ ನ್ಯೂಸ್ 18 ಕಚೇರಿಗೆ ಕಳುಹಿಸಿಕೊಟ್ಟಿದ್ದಾರೆ ಈ ಮೂಲಕ ಹೃದಯ ವೈಶಾಲ್ಯತೆಯನ್ನ ಮೆರೆದಿರುವಂತದ್ದು ಚಿಕ್ಕಣ್ಣ ಅವರು ಹೀಗೆ ಎಷ್ಟೋ ಜನ ಬಡ ಮಕ್ಕಳು ಆನ್ಲೈನ್ ಕ್ಲಾಸಿಗೆ ಮೊಬೈಲ್ ಇಲ್ಲದೆ ಸಾಕಷ್ಟು ಪರದಾಡ್ತಾ ಇದ್ದಾರೆ ಇನ್ನು ಪುಸ್ತಕವನ್ನ ಕೊಂಡುಕೊಳ್ಳೋದಕ್ಕೂ ಆಗದೇ ಇರುವಂತ ಮಕ್ಕಳು ಸಾಕಷ್ಟು ಜನ ಇದ್ದಾರೆ ಸೋ ಇಂಥ ಮಕ್ಕಳ ಬಗ್ಗೆ ಗೊತ್ತಾದಂತ ಸಂದರ್ಭದಲ್ಲಿ ದಾನಿಗಳು ಈ ರೀತಿ ಸಹಾಯ ಮಾಡೋದ್ರಿಂದಾಗಿ ಎಷ್ಟೋ ಮಕ್ಕಳ ಒಂದು ಭವಿಷ್ಯ ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಈ ನಿಟ್ಟಿನಲ್ಲಿ ನ್ಯೂಸ್ 18 ಕನ್ನಡ ಕೂಡ ಇಂಥ ವಿಚಾರಗಳನ್ನ ಆಗಾಗ ಪ್ರಸಾರ ಮಾಡ್ತಾ ಇರುತ್ತೆ ಇಂಥ ವರದಿಗಳನ್ನ ನೋಡಿದಂತ ಎಷ್ಟೋ ದಾನಿಗಳು ಇಂಥ ಮಕ್ಕಳಿಗೆ ಸಹಾಯವನ್ನ ಮಾಡುತ್ತಿದ್ದಾರೆ ಅವರಲ್ಲಿ ಇದೀಗ ಚಿಕ್ಕಣ್ಣ ಅವರು ಕೂಡ ಸೇರ್ಕೊಂಡಿರುವಂತದ್ದು ಈ ವಿಷಯ ಗೊತ್ತಾಗ್ತಿದ್ದಾಗೆ ವಿಶಾಲ್ ಗೆ ಬೇಕಾದಂತ ಅಂದ್ರೆ ಆತನ ವಿದ್ಯಾಭ್ಯಾಸಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ ಮೇನ್ ಆಗಿ ಆತನಿಗೆ ಮೊಬೈಲ್ ಇರಲಿಲ್ಲ ಆತನಿಗೆ ಒಂದು ಮೊಬೈಲ್ ಅನ್ನು ಕೊಡಿಸಿದ್ದಾರೆ ಅದರ ಜೊತೆಗೆ ಆತನಿಗೆ ಬೇಕಾದಂತ ಪುಸ್ತಕದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಖಂಡಿತ ಮೈಸೂರಲ್ಲಿ ಇದ್ದಾರೆ ಬರಕಾಗಿಲ್ಲ ಅವರ ಪರವಾಗಿ ನನ್ನನ್ನು ಕಳಿಸಿದ್ದಾರೆ ಕೆಆರ್ಎಸ್ ನಿಂದ ಲಕ್ಷಾಂತರ ರೈತರಿಗೆ ಅನುಕೂಲ ಇದ್ದು ಸಣ್ಣ ಬಿರುಕು ಮುಂದೆ ದೊಡ್ಡದಾಗಬಹುದು ಅಂತ ಮಂಡ್ಯ ಸಂಸದೆ ಸುಮಲತಾ ಹೇಳಿದ್ದಾರೆ ಕೆಆರ್ಎಸ್ ಡ್ಯಾಮ್ ಪರಿಶೀಲನೆ ಬಳಿಕ ಮಾತನಾಡಿದ ಸುಮಲತಾ ಅವರು ಕೆಆರ್ಎಸ್ ಉಳಿಸುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದು ಇದರ ಬಗ್ಗೆ ಕಾಳಜಿ ವ್ಯಕ್ತಪಡಿಸೋ ತಪ್ಪ ಅಂತ ಪ್ರಶ್ನಿಸಿದ್ದಾರೆ
ಕೆಆರ್ಎಸ್ ರೀತಿ ಡ್ಯಾಂ ಮತ್ತೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಇರೋದನ್ನ ಕಾಪಾಡೋದು ನಮ್ಮ ಕರ್ತವ್ಯ. ಅಕ್ರಮ ಗಣಿಗಾರಿಕೆಯಿಂದ ಡ್ಯಾಂಗೆ ಆಪತ್ತಿದೆ, ಅದರ ವಿರುದ್ಧ ಹೋರಾಟ ಮುಂದುವರಿಯುತ್ತೆ ಅಂತ ಸುಮಲತಾ ಅವರು ಹೇಳಿದ್ದಾರೆ. ನೋಡಿ, ಒಂದು ಡ್ಯಾಮ್ ಅಂದ್ರೆ ಇದು ಇಲ್ಲಿ ಈ ಕಾಣ್ತಿರೋ ಪಿಲ್ಲರ್ ಅಲ್ಲ, ಅದರ ಎಷ್ಟು ಲೆಂತ್ ಇದೆ, ಎಷ್ಟು ಲೈನ್ ಇದೆ, ಎಷ್ಟು ವಿಡ್ತ್ ಇದೆ, ಎಷ್ಟು ಬ್ರೆತ್ ಇದೆ, ಎಷ್ಟು ಡೆಪ್ತ್ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗಬೇಕು. ನಾವು ಕಣ್ಣಿಗೆ ಕಾಣುವಂತ ಅಲ್ಲಿ ಒಂದು ಬಿರುಕು ಅನ್ನೋದು ಕಾಣ್ತಾ ಇಲ್ಲ. ಆತರ ಕಾಣೋದಾದ್ರೆ ಎನಿಬಡಿ ಕ್ಯಾನ್ ಗಿವ್ ಎ ಸರ್ಟಿಫಿಕೇಟ್. ಅದಕ್ಕೆ ಇಷ್ಟೊಂದು ಕಾಂಪಿಟೆಂಟ್ ಅಥಾರಿಟೀಸ್ ಅವರಿವರು ಬೇಕಾಗಿಲ್ಲ. ಇದರ ಡೀಟೇಲ್ಡ್ ಸ್ಟಡಿ ಬೇಕಾಗಿದೆ. ಖಂಡಿತ ನನ್ನ ಒಂದು ಕ್ವೆಶನ್ಸ್ ಅವರು ಆನ್ಸರ್ ಮಾಡಬೇಕಾದ್ರೆ ಬಹುಶಃ ನೀವು ಅದನ್ನ ಗಮನಿಸಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಸಣ್ಣ ಪುಟ್ಟ ಬಿರುಕುಗಳು ಅನ್ನೋದು ಆಗತ್ತೆ. ಅದನ್ನ ನೀವು ವಾಯ್ಡ್ಸ್ ಅಂತ ಅವ್ರು ಹೇಳ್ತಾರೆ, ಕ್ಯಾವಿಟೀಸ್ ಅಂತ ಹೇಳ್ತಾರೆ, ಏರ್ ಬಬಲ್ಸ್ ಅಂತಾನು ಹೇಳ್ತಾರೆ. ಅದನ್ನ ಅವರು ಗ್ರೌಟಿಂಗ್ ಅನ್ನೋ ಒಂದು ಪ್ರೋಸೆಸ್ ನ ಉಪಯೋಗಿಸಿ ಫಿಲ್ ಮಾಡಿದ್ದು ಇದೆ. ಅದು ಅಕಾರ್ಡಿಂಗ್ ಟು ದೇರ್ ಓನ್ ವರ್ಡ್ಸ್. ದರ್ಶನ್ ದೋಕಾ ಕೇಸ್ನ ಅರುಣ ಕುಮಾರಿಯ ಮತ್ತೊಂದು ವಂಚನೆ ಇದೀಗ ಬಯಲಾಗಿದೆ. ಆರೋಪಿ ಅರುಣ ಕುಮಾರಿ ವಿರುದ್ಧ ಮತ್ತೊಂದು ವಂಚನೆ ಆರೋಪ ಕೇಳಿಬಂದಿದೆ. ಬ್ಯೂಟಿ ಪಾರ್ಲರ್ ನಡೆಸುವವರಿಗೆ ಲೋನ್ ಕೊಡಿಸೋದಾಗಿ ವಂಚನೆ ಮಾಡಿದ್ದಾಳೆ ಏಕೆ ಅನ್ನುವಂತಹ ಆರೋಪವನ್ನ ಮಾಡ್ತಿದ್ದಾರೆ. 1.5 ಲಕ್ಷದಿಂದ 5 ಲಕ್ಷದವರೆಗೂ ಲೋನ್ ಕೊಡಿಸೋದಾಗಿ ಆಮಿಷ ಒಡ್ಡಿದ್ಲು. 20 ಜನರಿಂದ ತಲಾ 2,000 ಪಡೆದಿದ್ರಂತೆ ಅರುಣ ಕುಮಾರಿ. News 18 ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಪ್ರತಿದಿನ ಈ ಅರುಣ ಕುಮಾರಿ ವಿರುದ್ಧ ಒಂದಲ್ಲ ಒಂದು ಆರೋಪಗಳು ಕೇಳಿ ಬರ್ತಾನೆ ಇದೆ. ಇವತ್ತು ಕೂಡ ಅದೇ ರೀತಿಯಾದಂತಹ ಆರೋಪ ಅರುಣ ಕುಮಾರಿ ವಿರುದ್ಧ ಮಾಡಲಾಗಿದೆ. ಬ್ಯೂಟಿ ಪಾರ್ಲರ್ ತೆರೆಯೋದಕ್ಕೆ ಅವರಿಗೆ ಲೋನ್ ಅನ್ನ ಕೊಡಿಸೋದಾಗಿ ವಂಚನೆ ಮಾಡಿದ್ದಾಳೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಸುಮಾರು 1.5 ಲಕ್ಷದವರೆಗೆ ಲೋನ್ ಕೊಡಿಸ್ತೀವಿ ಅಂತ ಆಮಿಷ ಒಡ್ಡಿ ಸುಮಾರು 20 ಜನರಿಂದ ತಲಾ 2,000 ಅರುಣ ಕುಮಾರಿ ಪಡೆದಿದ್ಲಂತೆ. ಈ ಕುರಿತಂತೆ News 18 ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಅರುಣ ಕುಮಾರಿ ಅವರು ನಿಮ್ಗೆ ಪರಿಚಯ ಇದ್ರ? ಹಾ, ಇದ್ರು ಸರ್. ಅಂದ್ರೆ ಅವರಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಆತರ ಏನಾದ್ರು ಆಗಿತ್ತ? ಸಮಸ್ಯೆ ಅಂತ ಆಗಿತ್ತು, ಬಟ್ ಆದ್ರೆ ಸಾಲ್ವ್ ಮಾಡ್ಕೊಂಡ್ವಿ ನಾವು. ಹೌದಾ? ಅಂದ್ರೆ ಏನಾದ್ರು ಡೀಟೇಲ್ಸ್ ಹೇಳೋದಿಕ್ ಸಾಧ್ಯ ಐತ್ಯಾ? ಡೀಟೇಲ್ಸ್ ಅಂದ್ರೆ ಯಾವ ತರ ಸರ್? ಅಂದ್ರೆ ಯಾವ ತರ ಸಮಸ್ಯೆ ಆಗಿತ್ತು, ಹೇಗೆ ಪರಿಚಯ ಅವರು? ಅವರು ಏನಿಲ್ಲ, ಅರುಣ ಕುಮಾರಿ ಅಂತ ನಮ್ದು ಒಂದು ಪಾರ್ಲರ್ ಇದೆ, ಅಲ್ಲಿಗೆ ಕಸ್ಟಮರ್ ಆಗಿ ಬಂದಿದ್ರು ಅವರು. ಆಮೇಲೆ ಕಸ್ಟಮರ್ ಆಗಿ ಬಂದಾಗ ಜಸ್ಟ್ ಹಂಗೆ ಒಂದು ಮಾಮೂಲಿ ಕಸ್ಟಮರ್ ಆಗಿ ಬರ್ತಾ ಇದ್ರು, ಅವಾಗ ಬರ್ತಾ ಇದ್ರು. ಆಮೇಲೆ ಹಂಗೆ ಬರೋವಾಗ ಲಾಕ್ಡೌನ್ ಎಲ್ಲ ಆದ್ಮೇಲೆ ನಮ್ಗೂ ಸ್ವಲ್ಪ ಲೋನ್ ಎಲ್ಲ ಪ್ರಾಬ್ಲಮ್ ಇತ್ತಲ್ವಾ, ಸೊ ಅವಾಗ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಸೊ ಲೋನ್ಗೆ ಅಂತ ಸರಿ ಅಪ್ಲೈ ಮಾಡಿದ್ವಿ. ಆಮೇಲೆ ಒಂದು ಇವಾಗ ಬಂದ್ಬಿಡುತ್ತೆ ಅವಾಗ ಬಂದ್ಬಿಡುತ್ತೆ ಅಂತ ಹೇಳ್ತಾನೆ ಇದ್ರು. ಒಂದು 8 ಮಂತ್ಸ್ ವರ್ಗುನು ಅವರು ಇದ್ ಮಾಡ್ತಾನೆ ಇದ್ರು. ಇದು ಯಾಕೋ ತುಂಬಾ ಇದಾಗ್ತಿದೆ ಅಂತ ಹೇಳ್ಬಿಟ್ಟು ನಾವೇ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಸೊ ಅವ್ರ ಕಡೆಯಿಂದ ನಾವು ಒಂದು ಲೆಟರ್ ಹಾಕಿಸ್ಕೊಂಡ್ವಿ ಸರ್. ಯಾರ ಕಡೆಯಿಂದ? ಇವರು ನಮ್ಗೆ ಯಾವ್ದೇ ತರದ ಲೋನ್ ನಿಮ್ ಕಡೆಯಿಂದ ಆಗಿರಲ್ಲ ಅಂತೇಳಿ ನಾವು ಒಂದು ಲೆಟರ್ ಹಾಕಿಸ್ಕೊಂಡ್ವಿ. ದುಡ್ಡು ಏನಾದ್ರೂ ಕೊಟ್ಟಿದ್ರಾ, ವಾಪಸ್ ಕೊಟ್ರ? ಹಾ, ಕೊಟ್ರು. ಓಕೆ ಮ್ಯಾಮ್. 2000 ತಗೊಂಡಿದ್ರು ಅಷ್ಟೇನೆ. ಅಷ್ಟೇನೆ 2000 ತಗೊಂಡಿದ್ರು. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ಇದೀಗ ನ್ಯೂಸ್ ಮುಗಿಸಿ ನಾನು ಸ್ಟುಡಿಯೋಯಿಂದ ಆಚೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ನನ್ನ ಮಾಸ್ಕ್ ಅನ್ನು ಮತ್ತೆ ಹಾಕೊಳ್ತಿದ್ದೀನಿ. ಅದರ ಜೊತೆಗೆ ಸರ್ಕಾರದ ಎಲ್ಲ ಮಾರ್ಗಸೂಚಿಯನ್ನು ಪಾಲಿಸ್ತೀನಿ. ನೀವು ಕೂಡ ನಿಮ್ಮ ಜವಾಬ್ದಾರಿಯನ್ನು ಮರಿಬೇಡಿ. ನೋಡ್ತಾರೆ News 18 ಕನ್ನಡ, ಜಾಲ ನಮ್ಮದು, ಬಲ ನಿಮ್ಮದು. ಈ ವಾರ್ತೆಯ